ರೈತ ಬಂದವ್ರಿಗೆ ನಮಸ್ಕಾರ, ಎಲ್ಲರಿಗೂ ಹೇಗಿದ್ದೀರಾ? ಸೊ ಭಾಳಷ್ಟು ಜನ ಎಲ್ಲ ಕೇಳ್ತಾ ಇದ್ರು, ಸರ್ ನಮ್ಗೆ ಏನಂತಂದರೆ ಶಿರೋಯಿ ತಳಿ ಸಾಕಾಣಿಕೆಗೆ ಬೇಕಾದಂಥ ಅಂದರೆ 25ರಿಂದ 30 kg ಇರುವಂಥ ತಳಿಗಳ ಬಗ್ಗೆ ವೀಡಿಯೋ ಮಾಡಿ ತಿಳಿಸ್ಕೊಡಿ ಅಂತ ಕೇಳ್ತಾಯಿದ್ರು. ನೋಡಿ ಕ್ವಾಲಿಟಿ ನೋಡಿ ನಿಮ್ಗೆ ಕಾಣ್ತಿದೆ ಯಾವ ಥರ ಇದಾವೆ ಅಂತೇಳಿ. ಸೊ ಎಲ್ಲನೂ ಏನಂತಂದರೆ ಸಾಕಾಣಿಕೆ ಮರಿಗಳಿದಾವೆ ನಿಮಗೆ 25ರಿಂದ 30 kgವರೆಗೂ. ಸೊ ಆರಾಮಾಗಿ ನೀವು 6 ತಿಂಗಳಿಂದ 8 ತಿಂಗಳು ಸಾಕಾಣಿಕೆ ಮಾಡಿದರೆ ಸೊ ಒಳ್ಳೆ ಗ್ರೋತ್ ಇರುತ್ತೆ ನಿಮಗೆ ಅದನ್ನು. ಸೊ ಹಂಗಾಗಿ ಭಾಳ ಜನ ಕೇಳ್ತಾಯಿದ್ರು, ಸರ್ ನಮಗೆ ಪ್ರೆಗ್ನೆನ್ಸಿ ಇದ್ದರೂ ನಡೆಯುತ್ತೆ, ಆಮೇಲೆ ಅದ್ರ ಜೊತೆ ಏನಂತಂದರೆ 25ರಿಂದ 30 kg ಇರುವಂಥ ಮರಿಗಳು ಜಾಸ್ತಿ ನಮ್ಗೆ ಬೇಕು ಅಂತ ಕೇಳ್ತಾ ಇರ್ತಾರೆ. ನೋಡಿ ಕಾಣ್ತಿದೆ, ಅವ್ರದ್ದೇ ಓನ್ ವೆಹಿಕಲ್ ಇದೆ. ಸೊ ನೇರವಾಗಿ ಏನಂತಂದರೆ ರಾಜಸ್ಥಾನದಿಂದ ಹೋಲ್ಸೇಲ್ ರೇಟಲ್ಲೇ ನಿಮಗೆ ಕರ್ನಾಟಕದಲ್ಲಿ ಕಳಿಸ್ಕೊಡ್ತಾರೆ. ಸೊ ಇನ್ನೂ ಒಂದು ಮುಖ್ಯವಾಗಿ ವಿಚಾರ ಏನಂತಂದರೆ ರೈತ ಬಂದವ್ರು ತಿಳಿಸೋದೇನಂತಂದರೆ, ನೀವು ಯಾವುದೇ ಖರೀದಿಸಬೇಕಾಗಿತ್ತು ಅಂತಂದರೆ ಫಸ್ಟು ಪರಿಶೀಲನೆ ಮಾಡಿ ಖರೀದಿ ಮಾಡಿ. ಹಂಗಾಗಿ ಯಾವುದೇ ಕಾರಣಕ್ಕೂ ದುಡ್ಡನ್ನ ಅಡ್ವಾನ್ಸ್ ಆಗಿ ಪೇ ಮಾಡಲಾರ್ದೇ ನೇರವಾಗಿ ಹೋಗಿ ಭೇಟಿ ಮಾಡಿ, ನಿಮಗೆ 50 ಪೀಸ್ ಬೇಕೋ 100 ಪೀಸ್ ಬೇಕೋ ನೇರವಾಗಿ ಭೇಟಿ ನೀಡಿ ಕ್ಯಾಶ್ ಆ್ಯಂಡ್ ಕ್ಯಾರಿ ಅಂದರೆ ನೀವು ಅಂದರೆ ಮೇಕೆಗಳು ಚೂಸ್ ಮಾಡಿ ತೊಗೊಂಡ್ಮೇಲೆ ಅಮೌಂಟ್ ಕೊಟ್ಟು ಏನಂತಂದರೆ ಆರಾಮಾಗಿ ನೀವು ತೊಗೊಂಬರ್ಬೇಕು. ಭಾಳ ಜನ ಅದೇ ಹೇಳ್ತಾರೆ, ಸರ್ ನಾವು ಅಡ್ವಾನ್ಸ್ ಹಾಕಿ ಹೆಂಗೆ ಆಗಬೇಕಂತೇಳಿ. ಸೊ ಹಂಗಾಗಿ ನೀವು ಅದು 2 ಅಥವಾ 3 ಜನ ಸೇರ್ಕೊಂಡು ಆರಾಮಾಗಿ ರಾಜಸ್ಥಾನಕ್ಕೆ ಹೋಗಿ ತರ್ಬೋದು. ಕ್ವಾಲಿಟಿ ನೋಡಿ ಹೆಂಗಿದಾವೆ ಅಂತ ನಿಮ್ಗೆ ಗೊತ್ತಾಗುತ್ತೆ. ಎಲ್ಲನೂ ಏನಂತಂದರೆ ಶೈನ್ ಇದಾವೆ, ಎಲ್ಲನೂ ಟಾಪ್ ಕ್ವಾಲಿಟಿನೂ ನಿಮಗೆ ಸಿಗ್ತಾ ಇರೋದು. ಅದ್ರ ಜೊತೆ ಏನಂತಂದರೆ ಆ ಬೀಟಲ್ ತಳಿ ಬೇಕಾದ್ರೆ ಸಿಗುತ್ತೆ, ತೋತಾಪುರಿ ಸಿಗುತ್ತೆ, ಗುಜ್ರಿ ಸಿಗುತ್ತೆ, ಎಲ್ಲ ಟೈಪ್ಸ್ ಏನಂತಂದರೆ ಫಾರ್ಮ್ ಹೌಸಲ್ಲಿ ಇದ್ದಾವೆ. ಸೊ ಯಾರಿಗೆ ಬೇಕಾಗಿತ್ತು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಆರಾಮಾಗಿ ಕರೆ ಮಾಡ್ಕೋಬೋದು. ಸ್ಟಾರ್ಟಿಂಗ್ ಬಂದ್ಬಿಟ್ಟು ಏನಂತಂದರೆ 250 ರೂಪಾಯಿ ಪರ್ kg. ಸೊ ಹೋಲ್ಸೇಲ್ ರೇಟಲ್ಲೇ ಕೊಡ್ತಾಯಿದ್ದಾರೆ. ನೀವು ಕರ್ನಾಟಕದಲ್ಲಿ ತಂದು ಆರಾಮಾಗಿ ಸಾಕಾಣಿಕೆ ಮಾಡ್ಬೋದು ಅಥವಾ ಮಾರ್ಕೆಟನ್ನು ಮಾಡ್ಬೋದು, 2 ಟೈಪ್ ನೀವು ಮಾಡ್ಕೋಬೋದು. ಸೊ ಎಲ್ಲ ಟೈಪ್ ತಳಿ ಸಿಗ್ತಾ ಇದೆ. ಮಿನಿಮಮ್ ನೀವು 50 ತೊಗೊಂಡ್ರೆ ಏನಂತಂದರೆ 3 ಮೇಕೆಗಳು ಉಚಿತವಾಗಿ ಕೊಡ್ತಾ ಇದ್ದಾರೆ. 100 ತೊಗೊಂಡ್ರಿ ಏನಂತಂದರೆ 6 ಮೇಕೆಗಳು ಕೊಡ್ತಂತೆ. ತಳಿ ನೋಡಿ ಯಾವ ಥರ ಇದೆ ಅಂತೇಳಿ ಗುಜ್ರಿದು ಒಳ್ಳೆ ನಿಮ್ಗೆ ಬ್ರೀಡರ್ ತೊಗೊಂಡ್ರಿ ಅಂತಂದರೆ ಶಿರೋಯಿ ಆಗಿರ್ಬೋದು, ಬೀಟಲ್, ಗುಜ್ರಿ ನಿಮ್ಮ ಲೋಕಲ್ ತಳಿಗಳಿಗೆ ಕ್ರಾಸಿಂಗ್ ಮಾಡಿಸಿದ್ರೆ ಒಳ್ಳೆ ರಿಸಲ್ಟ್ ಅಂದರೆ 3 ತಿಂಗಳಿಗೆ ಬರೋದು 6 ತಿಂಗಳಿಗೆ ಬರುತ್ತೆ. ಸೊ ಆ ಥರ ಒಂದು ಒಳ್ಳೆ ಬ್ರೀಡರ್ ಬೇಕಾದ್ರೆ ನೀವು ತೊಗೊಳ್ಬೋದು. ಆಮೇಲೆ ಸಾಕಾಣಿಕೆ ಮೇಕೆಗಳು ತೊಗೋಬೋದು, ಪ್ರೆಗ್ನೆನ್ಸಿ ತೊಗೋಬೋದು, ಫಸ್ಟ್ ಪ್ರೆಗ್ನೆನ್ಸಿ, ಸೆಕೆಂಡ್ ಪ್ರೆಗ್ನೆನ್ಸಿ, ಥರ್ಡ್ ಪ್ರೆಗ್ನೆನ್ಸಿ. ಸೊ ನಿಮ್ಗೆ ಯಾವ ಥರ ಬೇಕು ನೇರವಾಗಿ ಅಂದರೆ ಒಂದೇ ಟೈಪ್ ಮೇಲೆ ತೊಗೊಳೋದಕ್ಕಿಂತ ಒಂದು 10 ಬೀಟಲ್ಲು, 10 ಶಿರೋಯಿ, 10 ಗುಜ್ರಿ, 10 ಏನಂತಂದರೆ 25ರಿಂದ 30 kg ಇರುವಂಥ ತಳಿ, ಒಂದು 4-5 ಬ್ರೀಡರು, ಒಂದು 10 ಏನಂತಂದರೆ ಸೆಕೆಂಡ್ ಪ್ರೆಗ್ನೆನ್ಸಿ. ಸೊ ಎಲ್ಲ ಟೈಪ್ಸ್ ತೊಗೊಂಡ್ರೆ ಅಂದರೆ ಒಂದಿಲ್ಲ ಅಂದರೆ ಒಂದರಲ್ಲಿ ನಿಮಗೆ ಲಾಭ ಸಿಗುತ್ತೆ. ಈ ಕಡೆ ಬ್ರೀಡಿಂಗಲ್ಲೂ ಲಾಭ ಸಿಗುತ್ತೆ, ಈ ಕಡೆ ಫ್ಯಾಟ್ನಿಂಗಲ್ಲೂ ಲಾಭ ಸಿಗುತ್ತೆ. ಈ ಕಡೆ ಬ್ರೀಡರಿಂದ ಏನಂತಂದರೆ ಲೋಕಲ್ ತಳಿ ಮೇಕೆಗಳು ನಿಮ್ಮ ಹತ್ರ ಇರುವಂಥ ಯಾವುದೇ ಮೇಕೆಗಳನ್ನು ಕ್ರಾಸಿಂಗ್ ಮಾಡಿಸ್ಬೋದು. ಸೊ ಹಂಗಾಗಿ ಒಂದೇ ಅಂತಂದರೆ ಒಂದೇ ಹೋಗಿ ತರೋದಕ್ಕಿಂತ ಸೊ ಎಲ್ಲ ಟೈಪ್ ನೀವು ಚೂಸ್ ಮಾಡ್ಕೊಂಬಂದರೆ ಹೋಲ್ಸೇಲ್ ರೇಟಲ್ಲಿ ನಿಮ್ಗೆ ಸಿಗುತ್ತೆ. 250 ರೂಪಾಯಿ kgರಿಂದ ನಿಮಗೆ ಪ್ರಾರಂಭ ಇದೆ. ನಿಮ್ಗೆ ಯಾವ ಥರ ತೊಗೊಳ್ತೀರಿ ಆ ಥರ ಏನಂತಂದರೆ ಹೋಲ್ಸೇಲ್ ರೇಟಲ್ಲಿ ಕೊಡ್ತಾರೆ. ಸೊ ನೇರವಾಗಿ ಭೇಟಿ ಮಾಡಿ ಖರೀದಿ ಮಾಡಿ ಅಂತ ಹೇಳ್ತೀನಿ ನಾನು. ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಅಂತ ಹೇಳ್ತಾ ವೀಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.